ಶಿರಸ ಪ್ರಣಾಮಗಳನ್ನು ಸಲ್ಲಿಸಿ ಕಿರಿಯ ಶ್ರೀಗಳಿಗೆ ಶ್ರೀಗಳಾದಂತಹ ಪೂಜ್ಯ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರ ಅಡಿದಾವರಗಳಲ್ಲಿ ಪಡಮುಟ್ಟು ವಿಶೇಷವಾಗಿ ಮಡಿವಾಳ ಮಾಚಿದೇವರ ಬದುಕನ್ನು ಕುರಿತು ತಮ್ಮ ಅಮೂಲ್ಯವಾಗಿರತಕ್ಕಂತಹ ಸಂದೇಶವನ್ನು ನೀಡಿದಂಥ ಹೊನ್ನಮಗವಿ ಮಠದ ಪೂಜ್ಯರಲ್ಲಿ ಪ್ರಣಾಮಗಳನ್ನು ಸಲ್ಲಿಸ್ತಾ ಹೂಗಾರ ಮಾದಯ್ಯನವರ ಕುರಿತು ಅತ್ಯಂತ ಒಳ್ಳೆಯ ಮಾತುಗಳನ್ನು ಆಡಿದಂತಹ ಶ್ರೀಗಳಲ್ಲಿ ಮಠದ ಪೂಜ್ಯರಲ್ಲಿ ಶಿರಸ ಪ್ರಣಾಮಗಳನ್ನು ಸಲ್ಲಿಸ್ತಾ ಇಲ್ಲಿ ಅಧ್ಯಯನ ಮಾಡ್ತಾ ಇರತಕ್ಕಂಥ ಎಲ್ಲ ಸಂಪೂಜ್ಯರುಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ ಈ ಒಂದು ಶಿವತತ್ವ ಚಿಂತನಗೋಷ್ಠಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ವಿಶೇಷವಾದಂತಹ ಎಲ್ಲ ವಿದ್ಯಾರ್ಥಿಗಳೇ, ಸಾಧಕರೇ, ತಾಯಂದಿರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಕಳೆದ ಎರಡು ತಿಂಗಳಿಂದ ಶಿವತತ್ವ ಚಿಂತನಾಗೋಷ್ಠಿ ಕಾರ್ಯಕ್ರಮ ನಡೀತಾ ಇದೆ ಅನ್ನುವಂಥದ್ದನ್ನು ನಾವು ಕೇಳಿ ಬಲ್ಲವರಾಗಿದ್ವು. ವಿಶೇಷವಾಗಿ ನಾವುಗಳು ಸಹ ಪೂಜ್ಯ ಶಿವಕುಮಾರ್ ಮಹಾಶಿವಗಳವರ ಆ ಒಂದು ಕೃಪಾ ಕಟಾಕ್ಷಕ್ಕೆ ಒಳಗಾಗಿ 4 ದಶಕಗಳ ಹಿಂದೆ ಅವ್ರನ್ನ ಸೇವೆಯನ್ನು ಮಾಡಿಕೊಂಡಿರುವಂಥ ಸಂದರ್ಭದಲ್ಲಿ ಬಹುಶಃ ಈ ರೀತಿಯಾಗಿರ್ತಕ್ಕಂತಹ ಒಂದು ಒಳ್ಳೆಯ ವಾತಾವರಣವನ್ನು ಅವರಿಗೆ ಸೃಷ್ಟಿ ಮಾಡಲಿಕ್ಕೆ ಆ ಕಾಲಘಟ್ಟದಲ್ಲಿ ಸಾಧ್ಯ ಆಗ್ತಾ ಇರಲಿಲ್ಲ. ಆದರೆ ಅವರ ಜೀವನವೇ, ಅವರ ಬದುಕು ಅವರನ್ನು ನೋಡಿಯೇ ಕಲಿತಂಥದ್ದು ಬಹಳ ಇತ್ತು. ಶಿವಕುಮಾರ ಸ್ವಾಮೀಜಿಯವರು ಅಂತ ಹೇಳಿದ್ರೆ ಅವರೊಂದು ನಡೆದಾಡುವಂತಹ ದೇವಾಲಯವಾಗ್ಬೋದು, ಗ್ರಂಥಾಲಯವಾಗ್ಬೋದು, ಎಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಶಿವಾಲಯವೂ ಸಹ ಆಗಿರಬಹುದು. ಅಂತಹ ಒಂದು ಶ್ರೇಷ್ಠ ವ್ಯಕ್ತಿತ್ವವನ್ನು ಹೊಂದಿದಂಥವರು. ಅವರ ಸಾನ್ನಿಧ್ಯದಲ್ಲಿ ದಿನನಿತ್ಯ ಕುಳಿತು ನಾವು ಗುರುಗಳ ತ್ರಿವಿಧಿಗಳನ್ನು ಇವೆಲ್ಲ ಹೇಳ್ತಾ ಇದ್ವಿ. ಅದೊಂದು ಮಾತ್ರ ನಮಗೆ ಆವಾಗ ಅವಕಾಶಗಳಿತ್ತು. ಬಾಕಿ ಇರತಕ್ಕಂಥ ಸಂದರ್ಭದಲ್ಲಿ ಪೂಜ್ಯರಿಗೆ ಅವರಿಗೆ ಪೂಜಾ ಸಂದರ್ಭದಲ್ಲಿ ಅವರಿಗೆ ಸೇವೆಯನ್ನು ಸಲ್ಲಿಸುವಂಥದ್ದು, ಈ ರೀತಿ ಕೆಲಸಗಳನ್ನು ಮಾಡಲಿಕ್ಕೆ ನಮಗೆ ಅವಕಾಶಗಳಿತ್ತು. ಆದರೆ ಇವತ್ತು ಪೂಜ್ಯ ಮಹಾಸ್ವಾಮೀಜಿಯವರು ಎಷ್ಟು ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಅಧ್ಯಯನಶೀಲರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಬಹಳ ಸಂತೋಷ ಆಗುತ್ತೆ. ನಿಜವಾಗಿ ಆಗಬೇಕಾಗಿರ್ತಕ್ಕಂಥದ್ದು ಆಗಲೇ ನಮ್ಮ ಹೊನ್ನಂಗವಿ ಮಠದ ಮಹಾಸ್ವಾಮೀಜಿಯವರು ಹೇಳಿದ್ರು, ಅನುಭವ ಮಂಟಪವನ್ನೇ ನಿರ್ಮಾಣ ಮಾಡಿದ್ದಾರೆ ಅನ್ನುವಂಥದ್ದು ಸಹಜ. ಇದು ನಾವೆಲ್ಲರೂ ಸಹ ಅತ್ಯಂತ ಸಂತೋಷದಿಂದ ಅದನ್ನು ಸ್ವೀಕಾರ ಮಾಡಬೇಕು. ಅದ್ರ ಜೊತೆಗೆ ಶಿಕ್ಷಣವನ್ನು ನಾವು ಹೇಗೆ ಬೇಕಿದ್ರು ನಾವು ಪಡ್ಕೊಂಡು ಹೋಗ್ಬೋದು. ಆದರೆ ಆ ಶಿಕ್ಷಣದ ಜೊತೆಗೆ ನಾವು ಪಡೆದುಕೊಳ್ಳುವಂಥ ಸಂಸ್ಕಾರ ಏನಿದೆ, ಆ ಜೀವನದ ಮೌಲ್ಯ ಏನಿದೆ, ಅದು ನಮ್ಮ ಬದುಕಿನುದ್ದಕ್ಕೂ ಸಹ ನಮ್ಮ ಬದುಕನ್ನು, ಜೀವನವನ್ನು ಕೊಂಡು ಹೋಗುವಂಥ ಶಕ್ತಿಯನ್ನು, ಸಾಮರ್ಥ್ಯವನ್ನು ಹೊಂದಿರತಕ್ಕಂಥದ್ದು. ಮಾತನಾಡಿದಂತಹ ಎರಡೂ ಜನ ಪೂಜ್ಯರು, ಎರಡು ಜನ ಶಿವಶರಣರ ವಿಚಾರಧಾರೆಗಳನ್ನು ನಮಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. 12 ನಿಶದಮಾನದ ಕಾಲಘಟ್ಟ ಅಂತ ಹೇಳಿದ್ರೆ ಬಹುಶಃ ಜಗತ್ತಿನ ಇತಿಹಾಸದಲ್ಲಿಯೇ ಕಂಡು ಕೇಳಿರಲಿಕ್ಕೆ ಸಾಧ್ಯ ಇಲ್ಲದೇ ಇದ್ದಂಥ ಒಂದು ಕಾಲಘಟ್ಟ ಅದು. ಪರಂಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು ಅದನ್ನು ಎಷ್ಟು ತಮ್ಮ ಮನೆಯಕ್ಕೆ ತೆಗೆದುಕೊಂಡಿದ್ರು, ಅದನ್ನು ಎಷ್ಟು ತಮ್ಮ ಹೃದಯಕ್ಕೆ ತೆಗೆದುಕೊಂಡಿದ್ರು ಅಂತ ಹೇಳಿದ್ರೆ, ಅವರು ಪ್ರತಿ ನಾಟಕಗಳ, ಯಾಕೆಂದರೆ 1000ಕ್ಕೂ ಹೆಚ್ಚು ನಾಟಕಗಳನ್ನು ತನ್ಮೂಲಕ ಬಸವೇಶ್ವರ ನಾಟಕಗಳನ್ನು ಅವ್ರು ಮಾಡಿಸ್ತಾರೆ. ಪ್ರತಿ ನಾಟಕವನ್ನು ಸಹ ಅವ್ರು ನೋಡ್ತಾರೆ. ನೋಡಬೇಕಾದ್ರೆ ಹಲವು ಸಂದರ್ಭಗಳಲ್ಲಿ ಅವರು ಭಾವುಕರಾಗ್ತಾ ಇದ್ರು. ಬಿಜ್ಜಳನ್ನ ಅವರು ಯಾವಾಗ ಕಲ್ಯಾಣದಲ್ಲಿ ಕ್ರಾಂತಿ ಆದಂಥ ಸಂದರ್ಭದಲ್ಲಿ, ಬಿಜ್ಜಳನ ವಧೆ ಆದಂಥ ಸಂದರ್ಭದಲ್ಲಿ, ಬಸವಣ್ಣನವರು ತಮ್ಮ ಸ್ಥಾನವನ್ನು ಬಿಟ್ಟುಕೊಡುವಂಥ ಸಂದರ್ಭದಲ್ಲಿ ಎಲ್ಲರೂ ಸಹ ಅವರು ಏತಕ್ಕೆಂದರೆ ಅದನ್ನು ನಾಟಕವಾಗಿ ಅವರು ಭಾವಿಸ್ತಾನೇ ಇರಲಿಲ್ಲ. ಬದಲಿಗೆ ಅದನ್ನು ಬಸವಣ್ಣನವರೇ ಅವರ ಆ ವ್ಯಕ್ತಿತ್ವ, ಅವರ ಜೀವನವನ್ನೇ ಅವರು 12ನೇ ಶತಮಾನಕ್ಕೆ ಕೊಂಡು ಹೋಗಿ ಆ ಕಾಲಘಟ್ಟದಲ್ಲಿ ನಿಂತು ಅದನ್ನು ಯೋಚಿಸುವಂತಹ ಒಂದು ಮನಸ್ಥಿತಿ ಇತ್ತಲ್ಲ. ಅಂತಹ ಪೂಜ್ಯರು ಹಾಕಿಕೊಟ್ಟಂತಹ ಒಂದು ದೊಡ್ಡ ಪರಂಪರೆಯಲ್ಲಿ ಇವತ್ತು ಈ ರೀತಿಯಾಗಿರ್ತಕ್ಕಂಥ ಒಂದು ಚಿಂತನಗೋಷ್ಠಿ ನಡೀತಾ ಇರತಕ್ಕಂಥದ್ದು ನಮ್ಗೆಲ್ರಿಗೂ ಸಹ ಆದರ್ಶಪ್ರಾಯವಾಗಿರತಕ್ಕಂಥದ್ದು. 12ನೇ ಶತಮಾನ ಅಂತ ಹೇಳಿದ್ರೆ ಆಗಲೇ ಹೇಳಿದ್ರು, ಅನುಭವ ಮಂಟಪ ಇವತ್ತಿನ ತಮಗೆಲ್ಲರೂ ಗೊತ್ತಿರೋ
ಹೇಳೋ ಹಾಗೆ ಮೊನ್ನೆ ಮೊನ್ನೆ ತಾನೇ ಪ್ರಾರಂಭವಾಗಿರ್ತಕ್ಕಂಥ ಭಾರತ ಮಂಟಪಕ್ಕೆ ನಮಗೆ ಪ್ರೇರಣೆ ಅನುಭವ ಮಂಟಪ ಅನ್ನುವಂಥ ಮಾತನ್ನು ಈ ದೇಶದ ಪ್ರಧಾನಮಂತ್ರಿಗಳು ನೆನಪು ಮಾಡಿಕೊಡ್ತಾರೆ. ಅದರ ಜೊತೆಗೆ ಏನು ಇವತ್ತು ಪಾರ್ಲಿಮೆಂಟ್ ಭವನವನ್ನು ಮಾಡಬೇಕಾದ್ರೆ ಅದರೊಳಗೂ ಅದರೊಳಗೂ ಸಹ ಬಸವಣ್ಣನವರ ವಚನವನ್ನು ಕಲಬೇಡ ಕೊಲಬೇಡ ವಚನವನ್ನು ಹಾಕಿಸಿರುವಂಥದ್ದು ನಾವು ಕಾಣ್ತೇವೆ. 12 ಶತಮಾನದಲ್ಲಿ ಮಾತಿಲ್ಲದವರಿಗೆ ಮಾತು ಕೊಟ್ಟಂತಹ ಎಲ್ಲರಿಗೂ ಸಹ, ಯಾಕೆ ಅಂತ ಹೇಳಿದ್ರೆ ಯಾವುದೇ ಒಂದು ವರ್ಗ ಏನು ಉಪೇಕ್ಷೆಗೊಳಗಾದಂತಹ ಯಾವುದೇ ವರ್ಗ ಇದ್ರೂ ಸಹ ಆ ವರ್ಗವನ್ನೆಲ್ಲ ಸಮಾಜದ ಮುಂಚೂಣಿಗೆ ತಂದಂತಹ ಒಂದು ಯಾವುದಾದ್ರೂ ಒಂದು ಕಾಲಘಟ್ಟ ಇದ್ರೆ ಬಹುಶಃ ಅದನ್ನ 12 ಶತಮಾನ ಅನ್ನುವಂಥದ್ದನ್ನ ನಾವೆಲ್ಲರೂ ಅತ್ಯಂತ ಹೆಮ್ಮೆಯಿಂದ ನೆನಪು ಮಾಡ್ಕೊಳ್ಬೇಕಾಗುತ್ತೆ. ಇವತ್ತು ನಾವು ಅದನ್ನೆಲ್ಲ ಇವತ್ತು ನಾವು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಏನಪ್ಪಾ ಅಂತ ಹೇಳಿದ್ರೆ ನಾವೇನು ಬೇರೇನು ಮಾಡುವಂಥದ್ದೇನಿಲ್ಲ, ಬದಲಿಗೆ ಅವರು ಕೊಟ್ಟಂತಹ ಸಂದೇಶಗಳನ್ನು ನಾವು ನಮ್ಮ ಹೃದಯಕ್ಕೆ ತೆಗೆದುಕೊಂಡು ನಾವು ಸಹ ಆ ನಿಟ್ಟಿನಲ್ಲಿ ನಮ್ಮ ಬದುಕನ್ನು ಜೀವನವನ್ನು ರೂಢಿಸಿಕೊಳ್ಳುವಂಥದ್ದೇನಿದೆ ಅದು ಇವತ್ತು ಆಗಬೇಕಾಗಿರ್ತಕ್ಕಂಥ ಕೆಲಸ. ಅದು ಆ ಕೆಲಸ ಇವತ್ತು ಮತ್ತೆ ಸಿದ್ಧಗಂಗಾ ಕ್ಷೇತ್ರದಲ್ಲಿ ಶಿವದತ್ವ ಚಿಂತನಾಗೋಷ್ಠಿ ಅನ್ನುವಂತಹ ಒಂದು ಯೋಜನೆಯ ಕೆಳಗೆ ವಿಶೇಷವಾಗಿ ಇಲ್ಲಿರತಕ್ಕಂಥ ಸಾಧಕರುಗಳಿಗೆ ಅವ್ರನ್ನ ನೋಡಿದ್ರೆ ನಿಜವಾಗಿಯೂ ಸಹ ನಮಗೆ ಅಭಿಮಾನ ತುಂಬಿ ಬರುತ್ತೆ. ಯಾಕೆಂದರೆ ದೊಡ್ಡ ದೊಡ್ಡ ವಿದ್ವಾಂಸರುಗಳಿದ್ದಾರೆ, ಒಳ್ಳೆ ವಿದ್ವತ್ಗಳನ್ನು ಮಾಡ್ತಾ ಇದ್ದಾರೆ, ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ, ಅದರ ಜೊತೆಗೆ ಹಲವಾರು ಸಂಸ್ಥೆಗಳಲ್ಲಿ ಹಲವಾರು ಉನ್ನತವಾಗಿರ್ತಕ್ಕಂಥ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಆ ಸಂಸ್ಕಾರವು ಸಹ ಜೊತೆಗೆ ಬರ್ತಾ ಇರೋದ್ರಿಂದ ಅವರಿಂದ ಒಂದು ಒಳ್ಳೆಯ ಸಮಾಜದ ನಿರೀಕ್ಷೆ ನಮ್ಮೆಲ್ಲರಿಗೂ ಸಹ ಸಾಧ್ಯ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮದ ಬೆನ್ನೆಲುಬಾಗಿ ಇದನ್ನು ನಡೆಸ್ಕೊಂಡು ಹೋಗ್ತಾ ಇರತಕ್ಕಂಥವ್ರು ನಮ್ಮ ಕೋರಂ ಬಸವರಾಜರವರು ಮತ್ತು ನಮ್ಮ ಜಯಣ್ಣನವರು, ದೊಡ್ಡ ಸಾರಂಗಿ ಜಯಣ್ಣನವರು. ದೊಡ್ಡ ಸಾರಂಗಿ ಜಯಣ್ಣನವ್ರನ್ನ ಸಹ ನಾವು 4 ದಶಕಗಳ ಹಿಂದಿನಿಂದನೂ ಅವರ ಸಂಸ್ಕಾರವನ್ನು, ಜೀವನವನ್ನು, ಅವ್ರ ಬದುಕನ್ನು ಅವ್ರ ಜೊತೆಯಲ್ಲೇ ಅವ್ರನ್ನ ನೋಡಿಕೊಂಡು ಬಂದಂಥವ್ರು. ಬಹುಶಃ ಅವರೆಲ್ಲರ ನಿಜವಾದಂಥ ಅನುಭಾವಿಕ ನೆಲೆಗಟ್ಟಿನ ಒಳಗೆ ಅವರಲ್ಲಿರ್ತಕ್ಕಂಥ ಅನುಭವವನ್ನು ನಮ್ಮ ಜೊತೆಯಲ್ಲಿ ಹಂಚಿಕೊಂಡಂಥ ಸಂದರ್ಭದಲ್ಲಿ ಅದಕ್ಕೆ ಬಹಳ ಹೆಚ್ಚಿನ ಮೌಲ್ಯ ಬರ್ತಾ ಇದೆ. ಅಂಥವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರತಕ್ಕಂಥದ್ದು ಅತ್ಯಂತ ಔಚಿತ್ಯಪೂರ್ಣವಾಗಿರ್ತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪೂಜ್ಯರಿಗೆ ಮತ್ತು ವೇದಿಕೆಯಲ್ಲಿ ಇರತಕ್ಕಂಥ ಎಲ್ಲ ಪರಂ ಪೂಜ್ಯರುಗಳಿಗೆ ಮತ್ತು ವೇದಿಕೆ ಮುಂದಿರ್ತಕ್ಕಂಥ ಎಲ್ಲ ಮಹಾಸ್ವಾಮೀಜಿಯವರ ಅಡಿದಾವರಗಳಲ್ಲಿ ಶಿರಸಾ ಪ್ರಣಾಮಗಳನ್ನು ಸಲ್ಲಿಸ್ತಾ ಸಾಧಕರುಗಳೆಲ್ಲ ತಾವೆಲ್ಲ ಏನಿದ್ದೀರಿ ಇದನ್ನು ಸದುಪಯೋಗ ಪಡಿಸಿಕೊಂಡು ಇದನ್ನು ಕೇವಲ ವಿದ್ಯೆಯ ವಸ್ತುವನ್ನಾಗಿಸಿಕೊಳ್ಳದೇ ಬದಲಿಗೆ ತಮ್ಮ ಅನುಭವದ ವಿಷಯವಾಗಿ ತಾವು ಆ ನಿಟ್ಟಿನಲ್ಲಿ ನಡೆಯುವಂಥ ಕೆಲಸವನ್ನು ಮಾಡಿದಂಥ ಸಂದರ್ಭದಲ್ಲಿ ಇಡೀ ಸಮಾಜ ಪರಿವರ್ತನೆಗೆ ನಾವು, ಯಾಕೆಂತ ಹೇಳಿದ್ರೆ ಇಡೀ ಜಗತ್ತಿಗೆ ಬೆಳಕನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೂರ್ಯ ಮುಳುಗುವಂತಹ ಅದನ್ನೇ ಜಿ ಶಿವರುದ್ರಪ್ಪನವರು ಹೇಳ್ತಾರೆ, ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವಂಥ ಚೈತನ್ಯವನ್ನು ನಮಗಿಲ್ಲದೆ ಹೋದರೂ ಸೂರ್ಯ ಮುಳುಗಿದ ತಕ್ಷಣ ಏನು ಒಂದು ಪ್ರಣತೆ, ಏನು ನನ್ನ ಮುಖವನ್ನು ನೀನು, ನಿನ್ನ ಮುಖವನ್ನು ನಾನು ನೋಡುವಂತಹ, ಕೇವಲ ಇಡೀ ಪರಸ್ಪರ ಇಡೀ ಜಗತ್ತನ್ನು ನೋಡುವಂಥ ಸಂದರ್ಭ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲವನ್ನೂ ಸರಿಪಡಿಸ್ಲಿಕ್ಕೆ ನಮಗೆ ಸಾಧ್ಯ ಆಗದೆ ಹೋದರೂ ಬಸವಣ್ಣ ಹೇಳಿದಂಥ ನಿಮ್ಮ ನಿಮ್ಮ ತನುವಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವಸಂತೈಸಿಕೊಳ್ಳಿ ಅನ್ನುವಂಥ ರೀತಿಯಲ್ಲಿ ನಾವು ಪರಿವರ್ತನೆ ಆದರೆ ಇಡೀ ಜಗತ್ತಿನಲ್ಲಿ ಒಬ್ಬ ವ್ಯಕ್ತಿ ಒಂದು ಸರಿಯಾದಂಥ ಸಮರ್ಪಕವಾಗಿರ್ತಕ್ಕಂಥ ಮಾರ್ಗದಲ್ಲಿ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ಯೋಚನೆ ಮಾಡ್ಕೊಂಡು ನಾವೆಲ್ಲರೂ ಸಹ ಪರಿವರ್ತನೆಯ ಕಡೆಗೆ ಹೊರಟ್ರೆ ಒಂದು ದಿವಸ ಒಂದು ಉತ್ತಮವಾಗಿರ್ತಕ್ಕಂಥ ಸಮಾಜವನ್ನು ನಾವು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮ ಬಹಳ ಅತ್ಯಂತ ಸುಂದರವಾಗಿ ನಡೀತಾ ಇದೆ. ಹಾಗಾಗಿ ಈ ಕಾರ್ಯಕ್ರಮ ಎಷ್ಟು ಕಾರ್ಯಕ್ರಮಗಳಾಗಿದೆ ಅನ್ನೋದಕ್ಕೆ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಒಂದು ಎರಡು ಅಂತ ಕೊಡೋದಕ್ಕಿಂತಲೂ ಸಹ ಬಸವಣ್ಣನವರದೇ ಯಾವುದಾದ್ರು ಒಂದು ತತ್ವವನ್ನು ಇಟ್ಕೊಂಡು ಕಿರಣ ಒಂದು ಎರಡು ಅಂತ ಅನ್ನುವಂಥದ್ದನ್ನು ಕೊಟ್ಕೊಂಡು ಹೋದರೆ ಬಹುಶಃ ಬಹಳ ಅರ್ಥಪೂರ್ಣ ಆಗಿರುತ್ತೆ ಅನ್ನುವಂಥ ಮಾತುಗಳನ್ನು ಸಹ ಹೇಳ್ತಾ ಈ ಕಾರ್ಯಕ್ರಮದ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಸಹ ವಂದನೆಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಶಿವಮೊಗ್ಗ ಪರಮ ಪೂಜ್ಯರು ಅತ್ಯಂತ ಒಳ್ಳೆಯ ವಾಗ್ಮಿಗಳು, ಚಿಂತಕರು, ಅಂಕಣಕಾರರು ಆಗಿರತಕ್ಕಂಥವ್ರು. ಪರಮ ಪೂಜ್ಯರು ಈ ಕಾರ್ಯಕ್ರಮವನ್ನು ಕುರಿತು ಅತ್ಯಂತ ಉತ್ತಮವಾದಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಪೂಜ್ಯರ ಪಾದಾರವಿಂದಗಳಿಗೆ ಭಕ್ತಿಯ ನಮನಗಳು.